ರಘು, ದೇವಕಿ ಹೋಗಿದ್ದಕ್ಕೆ ನೀನು ಇಷ್ಟೊಂದು ಫೀಲ್ ಮಾಡೋ ಅಗತ್ಯ ಇಲ್ಲ. ಅವಳು ಹೋಗಿದ್ದರಿಂದ ಈ ಮನೇಲಿ ಆಗಬಹುದಾದ ಅನಾಹುತ ತಪ್ಪಿತು ಅಂತ ತಿಳ್ಕೊ. ಇಲ್ಲ ಗಿರಿಜಕ್ಕ, ಮುಂದೆ ಇನ್ನೇನು ಅನಾಹುತ ಕಾದಿದೆಯೋ ಅಂತ ನನಗೆ ಚಿಂತೆ ಶುರುವಾಗಿದೆ. ದೇವಕಿ ತುಂಬ ಹಠದ ಹುಡುಗಿ, ಅದು ಅಲ್ಲದೆ ಸಿಕ್ಕಾಪಟ್ಟೆ ಸ್ವಾಭಿಮಾನಿ. ಅವಳು ಸ್ವಾಭಿಮಾನ ಅವಳಿಗೆ ದೊಡ್ಡದೇ ಇರ್ಬೋದು, ಆದರೆ ನಿನಗೆ ನಿನ್ನ ಸ್ವಾಭಿಮಾನ ಮುಖ್ಯ. ಅವಳಿಗೆ ಸರಿಯಾಗೇ ಮಾಡದೆ ಬಿಡು. ಈ ಭಾವನೆನೆ ಅವಳಿಗೆ ಸಲಿಗೆ ಕೊಟ್ಟು ಅಹಂಕಾರ ಬೆಳೆಸಿರೋದು. ಅವಳು ಹೋಗಿದ್ದು ನನಗಂತೂ ಸಮಾಧಾನ. ಆದರೆ ಅವಳು ಎಲ್ಲಿ ಹೋಗ್ತಾಳೆ ಅನ್ನೋದೇ ಚಿಂತೆ ನನಗೆ. ಯಾಕೆಂದರೆ ಅವಳು ಅವಳ ತಂದೆ ತಾಯಿ ಮನೆಗೂ ಹೋಗೋ ಹಾಗಿಲ್ಲ, ಯಾರ ಮನೆಗೂ ಹೋಗೋಕ್ಕಾಗಲ್ಲ. ಎಷ್ಟೇ ಆಗಲಿ ಬಸರಿ ಹೆಂಗಸಲ್ವಾ? ಆ ಬುದ್ಧಿ ಅವಳಿಗಿರಬೇಕಿತ್ತು. ಬಸರಿ ಬೇರೆಯವ್ರ ಮನೇಲಿ ಇರೋದು, ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕಪ್ಪ. ಅದನ್ನು ಬಿಟ್ಟು ಯಶು ಜೊತೆ ಪೈಪೋಟಿ ನಡೆಸಿದ್ರೆ ಯಾರು ಸಹಿಸ್ತಾರೆ ರಘು? ಬೇರೆ ಎಲ್ಲೂ ಆಶ್ರಯ ಇಲ್ಲ ಅಂತ ಅವಳಿಗೂ ಗೊತ್ತಲ್ವಾ. ಹಾಗಂತ ನಮಗೇನು ಅವರಿಂದ ತೊಂದರೆ ಆಗಿರಲಿಲ್ಲ ಗಿರಿಜಕ್ಕ, ನಮ್ಮಿಂದಲೇ ತಪ್ಪಾಗಿದೆ ಅನಿಸುತ್ತೆ. ಸುಮ್ಮನಿರಕ್ಕ, ಇನ್ನೆಂಥ ಸಮಾಧಾನ ತೋರಿಸೋದು? ಇಷ್ಟು ದಿನ ನೀನು ಇಟ್ಕೊಂಡಿದ್ದೆ ಹೆಚ್ಚು. ಈ ಕಾಲದಲ್ಲಿ ಯಾರು ಮಾಡ್ತಾರೆ ಹೇಳು? ನಿನ್ನ ಒಳ್ಳೆತನನ ಅವಳು ದುರುಪಯೋಗ ಪಡಿಸ್ಕೊಂಡಿದ್ದಾಳೆ, ಅದಕ್ಕೆ ಸರಿಯಾದ ಪ್ರತಿಫಲನೇ ಸಿಕ್ತು ಬಿಡು. ಹಾಗಲ್ಲ ಚೇತು, ಅವಳೇನೇ ಅಂದರೂ ಅವಳನ್ನ ಹೋಗೋದಕ್ಕೆ ಬಿಡಬಾರ್ದಿತ್ತು ಅಂತ ಈಗ ಅನ್ನಿಸ್ತಾ ಇದೆ. ಆದರೆ ಅವಳು ಕೊಬ್ಬಿನ ಮಾತುಗಳನ್ನು ನೆನೆಸ್ಕೊಂಡ್ರೆ ಮೈಯುರಿಯತ್ತೆ. ಎಂತೆಂಥ ಮಾತುಗಳನ್ನು ಹೇಳಿದಾಳೆ ಗೊತ್ತಾ? ಹಿಂದೆ ಹೇಳದೆ ಹೋಗಿದ್ಲು, ಈ ಸಾರಿ ಹೇಳಿಬಿಟ್ಟೆ ಹೋದ್ಲು. ದಿಮಾಕ್ ನೋಡಿದ್ಯಾ? ಮತ್ತೆ ಅವಳ ಬಗ್ಗೆ ಅನುಕಂಪ ತೋರಿಸ್ತಿದ್ಯಲ್ಲ. ಅನುಕಂಪ ಅಲ್ಲ ಗಿರಿಜಕ್ಕ, ನಿಜ ಹೇಳಬೇಕು ಅಂದರೆ ಅವರ ಹೆರಿಗೆ ಆಗೋರಿಗೆ ಅವ್ರನ್ನ ನೋಡ್ಕೋಬೇಕಾಗಿದ್ದು ನಮ್ಮ ಕರ್ತವ್ಯ ಆಗಿತ್ತು, ಅದು ನಮ್ಮ ಕಮಿಟ್ಮೆಂಟು. ಏನು ಕಮಿಟ್ಮೆಂಟ್ ರಘು? ಬೇರೆಯವ್ರಿಗೆ ಸಹಾಯ ಮಾಡೋದು ಕರ್ತವ್ಯನೂ ಅಲ್ಲ, ಕಮಿಟ್ಮೆಂಟೂ ಅಲ್ಲ. ಮೊದಲನೇದಾಗಿ ಅವಳು ನಾಲ್ಗೆ ಸರಿ ಇರಲಿಲ್ಲ, ಬಾಯಿಗೆ ಬಂದಾಗ ಮಾತಾಡ್ತಿದ್ಲು. ಎರಡನೇದಾಗಿ ನಮ್ಮ ಯಶುನ ಅವಳು ಸೇವಕಿ ಅಂತ ತಿಳ್ಕೊಂಡಿದ್ಲು. ಈಗ ನೀವೇನಿದ್ರೂ ನಿಮ್ಮ ಮನೆ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಮಗು ನಿಮ್ಮ ಸಂಸಾರನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಅಷ್ಟು ಸ್ವಾರ್ಥ ಇಲ್ಲದೆ ಇದ್ರೆ ನಂತರ ನೋವು ಅನುಭವಿಸ್ಬೇಕಾಗತ್ತೆ ಅಷ್ಟೇ. ಯಾಕೋ ಅವಳ ಗುಣನೂ ಸರಿ ಇರಲಿಲ್ಲ. ಚೇಚೆ, ಅವಳೇನು ಕೆಟ್ಟ ಹುಡುಗಿ ಅಲ್ಲ ಕಣೋ, ಒಳ್ಳೆಯವಳೆ. ಒಂದೊಂದು ಸಲ ಹಾಗೆ ಆಡ್ತಾ ಇದ್ಲು. ಅದು ಸರಿ, ಭಾವ ಯಾಕೆ ಅವಳನ್ನ ಸಮಾಧಾನ ಮಾಡಬೇಕು? ಅವಳ ಪರ ಯಾಕೆ ಮಾತಾಡಬೇಕಿತ್ತು? ಭಾವನ ಸಪೋರ್ಟ್ ಇದೆ ಅಂತ ತಾನೆ ನಿನ್ನ ಕಡೆಗಣಿಸಿದ್ದು. ನಾನು ಹಿಂದೆನೆ ನಿಂಗೆ ಎಚ್ಚರಿಕೆ ಕೊಟ್ಟಿರಲಿಲ್ವಾ? ಭಾವ ಸ್ಟ್ರಿಕ್ಟ್ ಆಗಿದ್ದರೆ ಈ ರೀತಿ ಆಗ್ತಿರ್ಲಿಲ್ಲ. ಹೆಂಡ್ತಿನ ಬಿಟ್ಟು ಬೇರೆಯವ್ರನ್ನ ಯಾರಾದರೂ ಸಪೋರ್ಟ್ ಮಾಡ್ತಾರ? ಸಪೋರ್ಟ್ ಅಲ್ಲ ಗಿರಿಜಕ್ಕ, ನಮ್ಮನ್ನು ನಂಬಿ ಬಂದವರಿಗೆ ಸ್ವಲ್ಪ ಕನ್ಸರ್ನ್ ಅಷ್ಟೇ. ನಿಮಗೆ ಬಹಳಷ್ಟು ವಿಚಾರ ಗೊತ್ತಿಲ್ಲ, ಅದಕ್ಕೆ ನೀವು ಅವರನ್ನು ಬೈತಾ ಇದ್ದೀರಾ. ಹೋಗಲಿ ಬಿಡು ರಘು, ಅವಳ ವಿಚಾರ ಈಗ ಯಾಕೆ? ನಿಮ್ಮ ಆಶ್ರಯ ಬೇಡ ಅಂತ ಅವಳೇ ಹೋದ್ಲಲ್ಲ. ಅವಳ ಪಾಡಿಗೆ ಅವಳು ಇರ್ತಾಳೆ, ಕಷ್ಟನೋ ಸುಖನೋ ಅದು ಅವಳ ಹಣೆ ಬರ. ರಘು, ಇನ್ಮುಂದೆ ಈ ರೀತಿ ಯಾರ್ಯಾರಿಗೋ ಸಹಾಯ ಮಾಡೋ ಧರ್ಮರಾಯನ ಬುದ್ಧಿ ನಿನಗೆ ಬೇಡ.